हाय फ्रेंड्स एल्लरिगू नमस्कार। इवत्तिन वीडियोदल्ली नानु निमगे ई तर जी टी एदु याव तर एडिट माडोदु फोटोन मत्ते याव तर इंस्टा रील्स गे ऐड माडोदु एंड आल्सो एल्ल निमगे ई वीडियोदल्ली फुल आगि नानु तिळिस्कोड्तीनि। फुल कोनेवर्गु वीडियो नोडि निमगे इष्ट आगुत्ते याव तर एडिट माडोदु स्किप माडदे नोडि निमगे याकेंद्रे निमगे प्रति सेकेंड्स निमगे याव याव तर एडिट माडोदु अल्लि तोर्स्ता होग्तीनि। सो इल्ल अंद्रे नीवु एनादरू स्किप माडिद्रे सो निमगे अर्थ आगल्ल याव तर एडिट माडोदु अन्नोदु। सो अदक्कोस्कर फुल वीडियो नोडि यहाँ एडिट ना निगे फुला तोर्सकोड़ी। ओके सो फस्टू नहीं वीडियो शूट मेटे सो नान आलरे शूट मीन वीडियोन सो अदान नान निगे सेलेक्टी निम्हे तोर्ता ओके नर आलरे वो वीडियो है सो अदान नानी सेलेक्टी फस्टू सो नान वीडियोन नो नोड़ता वीडियो नान सेलेक्टी। सो इवेन स्क्रीन शॉट तक निम्हे यहाँ पॉइंटली वीडियो फोटोन इतमकोलती अव स्क्रीन शॉट तक। सो नान मोदी अडजस्ट मीनि स्क्रीन शॉट तक नोड़े नान स्क्रीन शॉट तक ओके स्क्रीन शॉट तक सेव मेटू। सो नेक्स्ट नहीं वीडियो अल्ते सो पिक्सर अप्लिकेशन इन इंस्टॉल में एडिट फोटो हे सो निम्हे स्क्रीन शॉट तक फोटो सेव आगे। सो एडिट फोटो हे इल्ली निमगे फोटो सेलेक्ट माड्कोबेकु। सो नानु आलरेडी स्क्रीन शॉट तगोंडिरो फोटोन सेलेक्ट माड्कोळ्ता इदीनि। सो अदन्न नीवु क्रॉप माड्कोबेकागुत्ते। सो नानु स्टोरीगे मत्ते इंस्टा रील्स गोस्कर क्रॉप माड्तारे। सो नानु ई तर क्रॉप माड्कोळ्तीनि। नेक्स्ट नीवु मत्ते प्री क्रॉप गे होगबेकागुत्ते। सो अल्ली नीवु एनप्प अंद्रे निम्म बॉडी एनिदे अष्टु मात्र क्रॉप आगुत्ते। सो इल्ली जास्ति एनादरू निमगे क्रॉप आयितु अंद्रे सो नहीं अडजस्ट में एरेज मे। सो नानी स्वल्प नोड़को एरेज मीनि नोड़ता पॉइंट्स नोड़को एरेज मे इन डीटेल बेड़। सो नहीं नार्मल एरेज मे साकु या अस्ंदेन वीडियो के मत यह जी टी एडिट के सो अस्टू आवश्यकता पक एडिट मेन अगर एरेज मेन। सो काम अरे निम्हु मेन मेनु जास्ति का अस्टू एरेज मे साकु नोड़ी ता बेग बेग एरेज मे ओके। सो एरेज मू नेक्स्टू नहीं फोटोन मुद्दे स्वल्प एडिट मे नोड़ता रही। सो नहीं फुल नोड़े निम्ब अर्थ आगो। सो वीडियो लेंतिरबू सो ना निगे प्रति पॉइंट्स निम्हे हेकोड़ी या इंस्टा रील्सली ट्रेंडल है। सो एन जन इंस्टा रील्सली जी टी एन म्यूजिक हाँ सो वीडियो मतरे सो नोड़ता अंत नान तक। सो निम्गे यूज़ आगुत्ते वीडियो फुल नोड़ोद्रिंद। सो नीवेनादरू नम्म चानल सब्सक्राइब आगिल्ल अंद्रे इन्नु ईगले नम्म चानल सब्सक्राइब आगि अंड वीडियो इष्ट आद्रे ओंदु लाइक माडि। सो अदक्के मुंचे नानु निमगे हेळ्कोड्ता होग्तीनि निमगे। सो ई तर नोड्द्रल्ल सो नीवु एल्लेल्लि बेको अल्लि एरेज माड्कोळ्ळि। सो ओकेना सो नेक्स्ट नीवु अड्जस्ट माड्कोंडु एरेज माड्कोबेकागुत्ते। सो ओकेना नेक्स्ट आरो मार्क अदर मेल क्लिक नेक्स्ट ईर बे प्रीव्यू। सो नोडी करेक्ट इला मत एरेज मोबाइल इला नान आलरे करेक्ट सेव मोलती। सो इलेवेनपे स्वल्प केस। सो इफेक्ट होते सो निली एफेक्ट का। सो निली यहाँ एफेक्ट बेवी सेलेक्ट। सो नानी वो स्वल्प वेर एफेक्ट अडजस्ट मीनि। सो निली इंत एफेक्टे बेन। सो ನಿಮಗೆ ಯಾವ ತರ ಇಷ್ಟ ಆಗುತ್ತೆ ಸೋ ನನಗೆ ಇದೆ ಇಷ್ಟ ಅಂತ ಏನಿಲ್ಲ ಸೋ ನಿಮಗೆ ಯಾವುದು ಬೇಕಾದರೂ ಇಷ್ಟ ಆಗಬಹುದು ಎಲ್ಲಾನು ನೋಡೋಕೆ ಚೆನ್ನಾಗಿರುತ್ತೆ ಸೋ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಫೇಡ್ ಅಂತ ಇರುತ್ತೆ ಸೋ ಇದನ್ನ ನೀವು ನಿಮ್ಮ ಫೋಟೋಗೆ ಎಷ್ಟು ಜಾಸ್ತಿ ಎಫೆಕ್ಟ್ ಜಾಸ್ತಿ ಬೇಕಾ ಇಲ್ಲ ಕಡಿಮೆ ಬೇಕಾ ಅನ್ನೋದನ್ನ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ನಾನು ಸ್ವಲ್ಪ ಹೆಚ್ಚು ಕಡಿಮೆ ನಿಮಗೆ ತೋರಿಸೋಕೋಸ್ಕರ ಅಷ್ಟೇ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರೋದು ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ ಚೆನ್ನಾಗಿ. ಸೋ ಇದನ್ನ ನೀವು ಕಾರ್ಟೂನ್ ಆಪ್ ಅಲ್ಲೂ ಕೂಡ ನಿಮ್ಮ ಫೇಸ್ನ ಎಡಿಟ್ ಮಾಡ್ಕೊಂಡು ಅದನ್ನ ಬಂದು ಇಲ್ಲಿ ಮತ್ತೆ ನೀವು ಕ್ರಾಪ್ ಮಾಡಿ ನಿಮ್ಮ ಫೇಸ್ನ ಕೂರಿಸಬಹುದು ಅವಾಗ ಇನ್ನು ಚೆನ್ನಾಗಿ ಬರುತ್ತೆ ಆಕ್ಚುಲಿ ಆಗಿ ಮಾಡಿದ್ರೆ. ಸೋ ನೀವು ಈ ಫೇಸ್ನ ನೀವು ಈ ಜಾಗಕ್ಕೆ ನಿಮ್ಮ ಕಾರ್ಟೂನ್ ಅಪ್ಲಿಕೇಶನ್ ಅಲ್ಲಿ ನಿಮ್ಮ ಫೋಟೋ ಇದೆಯಲ್ಲ ಅದನ್ನ ಕ್ರಾಪ್ ಮಾಡಿ ಫೇಸ್ನ ಅಲ್ಲಿ ಅಡ್ಜಸ್ಟ್ ಮಾಡಿ ಅದನ್ನ ತಂದು ಮತ್ತೆ ಇಲ್ಲಿ ಸೆಟ್ ಮಾಡಬೇಕಾಗುತ್ತೆ. ಸೋ ಅದು ಕೂಡ ನೀವು ಮಾಡ್ಕೋಬಹುದು. ನಿಮಗೆ ಏನಾದರೂ ಆ ತರ ಅದನ್ನ ಯಾವ ತರ ಮಾಡೋದು ಹೇಳ್ಕೊಡಿ ಅಂದ್ರೆ ನೀವು ಕಮೆಂಟ್ ಅಲ್ಲಿ ತಿಳಿಸಿ ನಾನು ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಬಟ್ ನಿಮಗೆ ಈಸಿ ಅಂದರೆ ಇಷ್ಟೇ ನನ್ನ ಪ್ರಕಾರ ಇದೇ ಸಾಕು ಅಂತ ನನ್ನ ಅನಿಸಿಕೆ. ಸೊ ನೀವು ಡೈರೆಕ್ಟು ವೀಡಿಯೋನ ಅಂದರೆ ಡೈರೆಕ್ಟು ಫೋಟೋನ ಪಿಕ್ಸಾರ್ಟ್ ಅಪ್ಲಿಕೇಶನಲ್ಲಿ ಸ್ವಲ್ಪ ಎಡಿಟ್ ಮಾಡ್ಕೊಂಡ್ರೆ ಸಾಕು. ನಾನಿಲ್ಲಿ ಒಂದು ರೇಂಜ್ಗೆ ಒಂದು ಚೂರು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ.
ಸೊ ಕಲರ್ಸ್ ಎಲ್ಲ ಏನೇನು ನೋಡಿಕೊಂಡು ಸೊ ನೆಕ್ಸ್ಟು ನೀವಿಲ್ಲಿ ಇದನ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಯಾವುದನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಅಂತಿದ್ದಿಲ್ಲ, ಸೊ ಅಲ್ಲಿ ಮ್ಯಾಜಿಕ್ ಇದರಲ್ಲಿ ಹೋದರೆ ಸೊ ಇಲ್ಲಿ ಒಂದಷ್ಟು ಫಿಲ್ಟರ್ಸ್ ಇರುತ್ತೆ. ಸೊ ಆ ಫಿಲ್ಟರ್ಸನ್ನು ನಾನು ಎಲ್ಲ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತಾಯಿದ್ದೀನಿ, ಸ್ವಲ್ಪ ಬ್ರೈಟ್ ಆಗಿರಲಿ ಮತ್ತು ಡಾರ್ಕ್ ಆಗೂ ಕೂಡ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಇಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ ಈ ಥರ. ಓಕೆನಾ, ನೋಡ್ತಾ ಇದ್ದೀರಲ್ಲ. ಸೊ ಇಷ್ಟು ನಾನು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವೇನಪ್ಪ ಮಾಡೋಕೆ ಅಂದರೆ ಬಾರ್ಡರ್ ಬಾರ್ಡರ್ ಸೆಲೆಕ್ಟ್ ಮಾಡಿಕೊಂಡು ಫಸ್ಟು ವೈಟಲ್ಲಿ ಇಟ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ ಎಷ್ಟು ಬೇಕು ಅಂತ. ನೆಕ್ಸ್ಟು ನೀವು ಬ್ಲ್ಯಾಕ್ ಕಲರ್ನ ಕ್ಲಿಕ್ ಮಾಡಿ. ಸೊ ಯಾಕೆಂದರೆ ಅಲ್ಲಿ ಮೈನ್ ಬ್ಲ್ಯಾಕ್ ಕಲರು ಹೈಲೈಟ್ ಆಗೋದು. ಸೊ ವೈಟ್ ವೈಟ್ ಬೇಡ, ಸೊ ಫಸ್ಟು ನೀವು ನೋಡ್ಕೋಬೇಕಷ್ಟೇ. ಸೊ ಓಕೆನಾ, ಸೊ ಇಷ್ಟು ಬಾರ್ಡರ್ ಸೆಲೆಕ್ಟ್ ಮಾಡಿದ ನಂತರ ನೀವು ವಿಡಿಯೋನ ಅಂದರೆ ಈ ಫೋಟೋನ ಸೇವ್ ಮಾಡ್ಕೋಬೇಕಾಗುತ್ತೆ ಫೋನ್ಗೆ, ಸೇವ್ ಟು ಗ್ಯಾಲರಿ ಅಂತ ಆಗುತ್ತೆ. ಸೊ ಸೇವ್ ಮಾಡಿದ ತಕ್ಷಣ ಸೇವ್ ಡ್ರಾಪ್ ಕೊಟ್ಟು ಎಕ್ಸಿಟ್ ಆಗಿ ಡೈರೆಕ್ಟು. ಸೊ ನೆಕ್ಸ್ಟು ನೀವೇನಪ್ಪ ಮಾಡಬೇಕಂದ್ರೆ ನಿಮ್ಮ ಹತ್ರ ವಿ ಎನ್ ಅಪ್ಲಿಕೇಶನ್ ಇದ್ದರೆ ಸೊ ಅದನ್ನು ನೀವು ಓಪನ್ ಮಾಡಬೇಕಾಗುತ್ತೆ. ಅದಕ್ಕೆ ಮುಂಚೆ ನೀವು ಪಿಕ್ಸಾರ್ಟಲ್ಲಿ ಇನ್ನೊಂದಿದೆ, ಸೊ ಅದನ್ನು ಮರ್ತೋಯ್ತು ಹೇಳೋದು. ಸೊ ಮತ್ತೆ ಎಡಿಟ್ ಫೋಟೋ ಹೋಗಿ ಇಲ್ಲಿ ಜಿ ಟಿ ಎದು ಒಂದಷ್ಟು ಫೋಟೋಸ್ ಇರುತ್ತೆ, ಅದು ಗೂಗಲಲ್ಲಿ ಸಿಗುತ್ತೆ, ನೀವು ಸರ್ಚ್ ಮಾಡ್ಬೋದು. ನಾನು ಇಲ್ಲಿದೆ ಲಿಂಕ್ ಹಾಕಿರ್ತೀನಿ ನೀವು ಡಿಸ್ಕ್ರಿಪ್ಷನಲ್ಲಿ, ಅದನ್ನ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆನಾ, ಸೊ ಇಷ್ಟು ನಿಮಗೆ ಫೋಟೋ ಸಿಗುತ್ತೆ ನನ್ನ ಕಡೆಯಿಂದ. ಸೊ ಇನ್ನೂ ನಿಮಗೆ ಬೇಕು ಅಂದರೆ ಗೂಗಲಲ್ಲಿ ಸಿಗುತ್ತೆ. ನಾನಿಲ್ಲಿ ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಹೆಲಿಕಾಪ್ಟರ್ ಇದೆ, ಒಂದಷ್ಟು ಬಿಲ್ಡಿಂಗ್ಸ್ ಇದೆ, ಸೊ ಒಂದಷ್ಟು ಬ್ರಿಡ್ಜಸ್ ಎಲ್ಲ ಇದೆ. ಸೊ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಕ್ರಾಪ್ ಮಾಡ್ಕೋಬೇಕಾಗುತ್ತೆ. ನೀವು ಫಸ್ಟು ಕ್ರಾಪ್ ಮಾಡ್ಕೋಬೇಕು. ಯಾವ ಥರ ಅಂದರೆ ಇನ್ಸ್ಟಾ ರೀಲ್ಸು ಇನ್ಸ್ಟಾ ಸ್ಟೋರಿ ಯಾವ ಥರ ಇರುತ್ತೆ ಆ ಟೈಪಲ್ಲಿ ಕ್ರಾಪ್ ಮಾಡ್ಕೋಬೇಕು. ನೋಡಿ, ಅಡ್ಜಸ್ಟ್ ಮಾಡಿಕೊಂಡು ಕ್ರಾಪ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ನೀವು ನಿಮ್ಮ ಈ ಎಡಿಟ್ ಮಾಡಿದ್ರಲ್ಲ ಆ ಫೋಟೋನ ಸೆಲೆಕ್ಟ್ ಮಾಡ್ಕೋಬೇಕು, ಅದನ್ನ ಇಲ್ಲಿ ತಂದು ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇದ್ರಲ್ಲ, ಸೊ ನಾನು ಬಾಡಿ ಎಲ್ಲ ಕರೆಕ್ಟಾಗಿ ಸೈಜ್ ಆ ಕಡೆ ಈ ಕಡೆ ಆಗಬಾರ್ದು, ಮತ್ತು ಹೆಲಿಕಾಪ್ಟರ್ ಬೇರೆ ಇದೆ, ಸೊ ಅದನ್ನು ಕೂಡ ನಿಮ್ಗೆ ಕಾಣೋ ಥರ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಫೋಟೋ ನೀವು ಸೆಲೆಕ್ಟ್ ಮಾಡಿದ್ರೆ ಇಲ್ಲ ಬೇರೆ ಫೋಟೋ ಸೆಲೆಕ್ಟ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಈ ಫೋಟೋನ ನೀವು ಕ್ರಾಪ್ ಮಾಡ್ಕೊಂಡು ಈ ಥರ ಪಕ್ಕ ಲೆವೆಲ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ರಲ್ಲ, ನಾನು ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಥರ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ, ಈ ಥರ ನೀವು ಅಡ್ಜಸ್ಟ್ ಮಾಡ್ಕೊಂಡ ನಂತರ ನೀವು ಇದನ್ನು ನೆಕ್ಸ್ಟು ಸ್ಟಿಕ್ಕರ್ಸ್ ಅಂತ ಇರುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಜಿ ಟಿ ಎ ಅಂತ ಸರ್ಚ್ ಮಾಡೋದ್ರಿಂದ ನಿಮಗೆ ಒಂದಷ್ಟು ಜಿ ಟಿ ಎದು ಒಂದಷ್ಟು ಸ್ಟಿಕ್ಕರ್ ಸಿಗುತ್ತೆ. ನೋಡಿ, ಇಲ್ಲಿದೆ ಅಷ್ಟು. ನಾನು ಇದನ್ನು ಒಂದನ್ನು ಸೆಲೆಕ್ಟ್ ಮಾಡಿ ನಿಮಗೆ ಇದನ್ನ ಅಡ್ಜಸ್ಟ್ ಮಾಡ್ಕೊಳ್ತಾಯಿದ್ದೀನಿ, ನಿಮ್ಮ ನೋಡ್ಕೋಬೋದು ಈ ಫೋಟೋದಲ್ಲಿ. ನೆಕ್ಸ್ಟ್ ನೀವು ಇದನ್ನ ಶ್ಯಾಡೋ ಸ್ವಲ್ಪ ಶ್ಯಾಡೋ ಅಡ್ಜಸ್ಟ್ ಮಾಡಿದ್ರೆ ಸಾಕಾಗಿ ಕಾಣುತ್ತೆ, ಹೈಲೈಟಾಗಿ ಸ್ವಲ್ಪ 3D ಎಫೆಕ್ಟಲ್ಲಿ ಕಾಣುತ್ತೆ. ಸೊ ನೆಕ್ಸ್ಟು ಇನ್ನೊಂದೆರಡು ಸ್ಟಿಕ್ಕರ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಮಿಷಿನ್ ಪಾಸ್ವರ್ಡ್ ಅಂತಿದೆ, ಪಾಸ್ವರ್ಡ್ ಅಂತ. ಸೊ ಅದನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಎಲ್ಲಿ ಬೇಕಾದ್ರೂ ಅಡ್ಜಸ್ಟ್ ಮಾಡಿ ಸ್ಟಿಕ್ ಮಾಡ್ಕೋಬೇಕಾಗುತ್ತೆ. ಸೊ ನಾನಿಲ್ಲಿ ಸ್ಟಿಕ್ ಮಾಡ್ಕೋತೇನೆ. ನೆಕ್ಸ್ಟ್ ಇನ್ನೊಂದೆರಡು ಸ್ಟಿಕ್ಕರ್ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಅದಕ್ಕೂ ಕೂಡ ಶ್ಯಾಡೋ ಕೊಡಬೇಕು. ಸೊ ಓಕೆನಾ, ನೆಕ್ಸ್ಟು ಇಲ್ಲಿ ನೀವು ಇನ್ನೊಂದೆರಡು ಸ್ಟಿಕ್ಕರ್, ಗನ್ ಸ್ಟಿಕ್ಕರ್ ಕೂಡ ಸಿಗುತ್ತೆ, ಮತ್ತು ಟೈಮಿಂಗ್ದು ಒಂದು ಸ್ಟಿಕ್ಕರ್ ಇರುತ್ತೆ, ಸೊ ಸ್ಟಾರ್ದು. ಸೊ ಅದನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡು ನೀವಿದನ್ನ ಅಲ್ಲಿ ಕೂರಿಸ್ಕೋಬೇಕಾಗುತ್ತೆ. ಬೇರೆ ಸ್ಟಿಕ್ಕರ್ಸ್ ಬೇಕು ಅಂದರೆ ನೀವು ಇಲ್ಲಿ ಸರ್ಚ್ ಮಾಡ್ತಾ ಹೋದರೆ ಇನ್ನೂ ಚೆನ್ನಾಗಿರೋ ಸ್ಟಿಕ್ಕರ್ಸ್ ಕೂಡ ಸಿಗುತ್ತೆ. ಸೊ ಸದ್ಯಕ್ಕೆ ಇಷ್ಟು ಸಾಕು, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ ಇದು. ನೋಡ್ತಾ ಇದ್ರಲ್ಲ ಈ ಥರ, ಅದನ್ನ ಅಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಸೆಟ್ ಮಾಡ್ಕೋಬೇಕು. ನೋಡ್ಕೊಳ್ಳಿ, ಲೆವೆಲಾಗಿ ಕರೆಕ್ಟಾಗಿ ಕೂರಿಸ್ಕೊಳ್ಳಿ, ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಏನಾಗಲ್ಲ. ಓಕೆ, ನೆಕ್ಸ್ಟು ಇದನ್ನ ಸೇವ್ ಮಾಡ್ಕೊಳ್ಳಿ. ಓಕೆನಾ, ಸೇವ್ ಮಾಡ್ಕೊಂಡ ನಂತರ ಇಲ್ಲಿ ಎಕ್ಸಿಟ್ ಆಗಿ ನೆಕ್ಸ್ಟು ನಿಮ್ಮ ಹತ್ರ ನೆಕ್ಸ್ಟ್ ವಿ ಎನ್ ಅಪ್ಲಿಕೇಶನ್ ಇದ್ದರೆ ಸೊ ಅದನ್ನು ನೀವು ಇವಾಗ ಓಪನ್ ಮಾಡಬೇಕಾಗುತ್ತೆ. ಸೊ ನಾನು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ವಿ ಎನ್ ಅಪ್ಲಿಕೇಶನ್ ಓಪನ್ ಮಾಡಿದ ನಂತರ ನಿಮಗೆ ನಿಮ್ಮ ವಿಡಿಯೋ ಯಾವುದಿತ್ತು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ನ್ಯೂ ಪ್ರಾಜೆಕ್ಟ್ಗೆ ಹೋಗಿ ನನ್ನ ಯಾವುದು ವಿಡಿಯೋ ನಾನು ಸ್ಕ್ರೀನ್ಶಾಟ್ ತೊಗೊಂಡಿದೆ ಆ ವಿಡಿಯೋನ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಓಕೆನಾ, ಸೊ ನೋಡ್ತಾ ಇದ್ರಲ್ಲ ಇಲ್ಲಿ ನಾನು ಆ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ನಂತರ ನೀವು ಈ ವಿಡಿಯೋನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನೀವು ಎಷ್ಟು ಲೆಂತ್ ಬೇಕು ನೋಡ್ಕೊಳ್ಳಿ, ಆ ಕಡೆ ಈ ಕಡೆ ಲೆಂತ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ಪ್ಲಿಟ್ ಮಾಡಿ ಟ್ರಿಮ್ ಮಾಡಿ. ಸೊ ನಿಮ್ಗೆ ಅವಾಗ ಅಡ್ಜಸ್ಟ್ಮೆಂಟು ಸಕ ಸಿಗುತ್ತೆ. ಓಕೆನಾ, ನೆಕ್ಸ್ಟು ನೀವು ಯಾವ ಜಾಗಕ್ಕೆ ನಿಮ್ಮ ಫೋಟೋ ಫ್ಲ್ಯಾಶ್ ಆಗಬೇಕು ಅನ್ನೋದನ್ನ ನೀವಿಲ್ಲಿ ನೋಡ್ಕೋಬೇಕು. ಸೊ ನಾನು ಗ್ಲಾಸ್ಗೆ ಹ್ಯಾಂಡ್ನ ಕೈನ ಎತ್ಕೊಳ್ತಾ ಇರ್ತೀನಿ. ಸೊ ಆ ಟೈಮ್ಗೆ ನಾನು ಅಡ್ಜಸ್ಟ್ ಮಾಡಬೇಕು ಅಂತ ಇದ್ದೀನಿ. ಸೊ ಅಲ್ಲಿಗೆ ನೋಡಿ, ಈಗ ನೋಡ್ತಾ ಇದ್ರಲ್ಲ ಆ ಟೈಮ್ಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ನೆಕ್ಸ್ಟು ನಿಮ್ಮ ಎಡಿಟ್ ಮಾಡಿರೋ ಪಿಕ್ಸಾರ್ಟಲ್ಲಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಫೋಟೋನ ಈಸಿಯಾಗಿ ಸೆಲೆಕ್ಟ್ ಮಾಡ್ಕೊಂಡು ನಂತರ ನೀವು ಇಲ್ಲಿ ಒಂದು ಸಲ ನೋಡ್ಕೋಬೋದು ಪ್ಲೇ ಮಾಡಿ. ಸೊ ನೋಡ್ತಾ ಇದ್ರಲ್ಲ ಈ ಥರ ಆಗುತ್ತೆ. ನೆಕ್ಸ್ಟ್ ಕೈ ತೆಗಿಯೋ ಟೈಮ್ಗೆ ಈ ಥರ ಫ್ಲ್ಯಾಶ್ ಆಗುತ್ತೆ ನಿಮ್ಮ ಯಾವುದು ಜಿ ಟಿ ಎ ಫೋಟೋ. ಓಕೆನಾ,
ನೆಕ್ಸ್ಟ್ ಇದಕ್ಕೆ ಒಂದು ಎಫೆಕ್ಟ್ ಕೊಡಬೇಕಾಗುತ್ತೆ. ಸೊ ನೋಡ್ತಾ ಇರಿ, ಅದನ್ನ ಹೇಳ್ತೀನಿ. ಹಂಗೆ ನಿಮ್ಮ ಫೋ ಅದಕ್ಕೆ ಮುಂಚೆ ನೀವು ಆಡಿಯೋನೂ ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಜಿ ಟಿ ಆಡಿಯೋ ಇತ್ತು ಅಂದರೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಒಂದು 7 ಸೆಕೆಂಡ್ಸ್ಗೆ ಅಂತಲೇ ಅಡ್ಜಸ್ಟ್ ಮಾಡ್ಕೊಂಡ್ರೆ ಸಾಕು, ಇಲ್ಲ 15 ಸೆಕೆಂಡ್ಸ್ಗೂ ಅಡ್ಜಸ್ಟ್ ಮಾಡ್ಕೊಂಡ್ರೆ ಸಾಕು. ನಿಮ್ಮ ಹತ್ರ ಮ್ಯೂಸಿಕ್ ಇದ್ದಷ್ಟು ನಿಮಗೆ ಈಸಿ ಆಗುತ್ತೆ. ಇನ್ಸ್ಟಾ ರೀಲ್ಸಲ್ಲಿ ಮ್ಯೂಸಿಕ್ ಅಲ್ಲಿ ಒಂದು ಮ್ಯೂಸಿಕ್ ಎಫೆಕ್ಟ್ ಎಲ್ಲಿ ರೈಸ್ ಆಗುತ್ತೆ ಅಲ್ಲಿಗೆ ನೀವು ಈ ಫೋಟೋನ ಫ್ಲ್ಯಾಶ್ ಆಗೋಕ್ಕೆ ಮಾಡಬೇಕು. ಸೊ ಇಲ್ಲಿ ಈ ಥರ ಒಂದು ಎಫೆಕ್ಟ್ಗೆ ಹೋದರೆ ನಿಮಗೆ ಇಲ್ಲಿ ವೈಟ್ ಎಫೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, 1 ಸೆಕೆಂಡ್ಗೆ ಎಫೆಕ್ಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. 1 ಸೆಕೆಂಡ್ ಆ ಫೋಟೋಗೆ ಕೂತ್ಕೊಳ್ಳುತ್ತೆ. ಸೊ ಓಕೆನಾ, ಈ ಥರ ನೀವು ಎಫೆಕ್ಟ್ನ ಅಡ್ಜಸ್ಟ್ ಮಾಡಿಕೊಂಡು ನಿಮ್ಮ ಫೋಟೋನ ಇದು ಮಾಡಿದ್ರೆ ನೆಕ್ಸ್ಟ್ ಸೇವ್ ಕೊಟ್ಟರೆ ನಿಮ್ಮದು ಈ ವಿಡಿಯೋ ಅಂದರೆ ಈ ಇನ್ಸ್ಟಾ ರೀಲ್ಸ್ಗೆ ರೆಡಿ ಆಗಿರೋ ವಿಡಿಯೋ ಸೇವ್ ಆಗುತ್ತೆ ನಿಮ್ಮ ಸ್ಟೋರೇಜಲ್ಲಿ, ಅಂದರೆ ನಿಮ್ಮ ಗ್ಯಾಲರಿಯಲ್ಲಿ. ಸೊ ಅದನ್ನು ನೆಕ್ಸ್ಟು ನೀವು ಜಿ ಟಿ ಅಂದರೆ ನಿಮ್ಮ ಇನ್ಸ್ಟಾ ರೀಲ್ಸ್ಗೆ ಯಾವ್ದಕ್ಕಾರು ಶೇರ್ ಮಾಡ್ಕೋಬೋದು. ಸೊ ವಿಡಿಯೋ ಇಷ್ಟ ಆಯಿತು ಅಂತ ನಾನು ತಿಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಿಮಗೆ ಇನ್ನೂ ಹೆಚ್ಚಿಗೆ ನಾನು ಒಂದಷ್ಟು ವೀಡಿಯೋನ ಎಡಿಟ್ ಮಾಡೋದು ಯಾವ ಥರ ಅಂತ ನಾನು ಸಿಂಪಲಾಗಿ ಹೇಳ್ಕೊಡ್ತಾ ಹೋಗ್ತೀನಿ ಡೈಲಿ ವೀಡಿಯೋದಲ್ಲಿ. ಸೊ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಮ್ಮ ಚಾನಲ್ ಏನಾದರೂ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ವೀಡಿಯೋನ ಮುಗಿಸ್ತೀನಿ.